ಜಿಲ್ಲಾ ಪಶು ವೈದ್ಯಕೀಯ ಪರೀಕ್ಷಕರಿಗಾಗಿ ಒಂದು ದಿನದ ಕಾರ್ಯಾಗಾರವನ್ನ ಆಯೋಜಿಸಲಾಗಿತ್ತು. ನಗರದ ಸರ್ಕಾರಿ ನೌಕರರ ಭವನದಲ್ಲಿ ನಡೆದ ಕಾರ್ಯಾಗಾರವನ್ನ ಪಶು ವೈದ್ಯಕೀಯ ಉಪನಿರ್ದೇಶಕರಾದ ಡಾಕ್ಟರ್ ಸದಾಶಿವ ಉದ್ಘಾಟಿಸಿದ್ರು. ಹಳ್ಳಿಗಳಲ್ಲಿ ಪರೀಕ್ಷಕರು ಹೇಗೆ ಕೆಲಸವನ್ನ ಮಾಡಬೇಕು ಹಾಗೂ ಅವರು ಅನುಭವಿಸ್ತಾ ಇರತಕ್ಕಂತ ಸವಾಲುಗಳು ಎಂಬುದರ ಬಗ್ಗೆ ಚರ್ಚೆಯನ್ನ ನಡೆಸಲಾಯಿತು. ನಂತರ ಅತ್ಯುತ್ತಮ ಪಶು ವೈದ್ಯಕೀಯ ಪರೀಕ್ಷಕ ಪ್ರಶಸ್ತಿಯನ್ನ ಡಿಎಸ್ ರಾಜಪ್ಪ ಅವರಿಗೆ ನೀಡಲಾಯಿತು. ನಂತರ ಪರೀಕ್ಷಕ ಕೆಲಸ ಮಾಡಿ ನಿವೃತ್ತಿ ಹೊಂದಿದ ಸೋಮಶೇಖರ್ ಹಾಗೂ ಚಂದ್ರಶೇಖರ್ ಅವರನ್ನ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಡಾಕ್ಟರ್ ಇಂದ್ರ ನಾಯಕ್, ಶ್ರೀನಿವಾಸ್ ಹಾಗೂ ಜಿಲ್ಲಾ ಪಶು ವೈದ್ಯಕೀಯ ಪರೀಕ್ಷಕರ ಸಂಘದ ಅಧ್ಯಕ್ಷ ಮಲ್ಲಿಕಾರ್ಜುನ್ ಉಪಸ್ಥಿತರಿದ್ದರು. ಮತ್ತೆ ಇದಲ್ಲದೆ ಮತ್ತೆ ನಮ್ಮ ಸದಸ್ಯರಲ್ಲೂ ಕೂಡ ಹಲವಾರು ಬೇಡಿಕೆ ಬಿಡಿದಾಗ ನಿಮಗೆ ಸಮಸ್ಯೆ ಇದೆ ಅಂತ ಕೇಳ್ತಾ ಇದ್ದಾರೆ. ಅದನ್ನು ಕೂಡ ಏನಾದ್ರು ಒಬ್ಬರಿಗೆ ತೀರಾ ಎಲ್ಲರನ್ನೂ ಕೂಡ ಕೇಳಬೇಡಿ. ಸಾಹೇಬ್ರು ಮಾತಾಡುವಾಗ ಅವ್ರನ್ನ ನೀವು ಕೇಳಿ, ಸಾಹೇಬ್ರ ಅನುಮತಿ ಪಡ್ಕೊಂಡು ಬಿಟ್ಟು ಅದಕ್ಕೆ ಸಾಹೇಬ್ರು ಉತ್ತರ ಕೊಡ್ತಾರೆ. ಅದ್ರ ಜೊತೆಗೆ ನಮ್ಮ ರಾಜ್ಯಾಧ್ಯಕ್ಷರಿದ್ದಾರೆ, ಇಲಾಖೆ ಅಧಿಕಾರಿಗಳು ಇದ್ದಾರೆ. ನಮ್ಮ ಮುಂಬಡ್ತಿ ಸಮಸ್ಯೆ ಒಂದೂವರೆ ವರ್ಷದಿಂದ ಭೂತದಿಂದ ನಿಂತುಬಿಟ್ಟಿದೆ. ಈಗ ಉದಾಹರಣೆಗೆ ನನಗೆ ಒಂದೂವರೆ ವರ್ಷ ಆಯ್ತು, ನಾನು ತಾಳಗುಪ್ಪದ ಕೆಲಸ ಮಾಡ್ತಾ ಇದ್ದೀನಿ. ಒಂದೂವರೆ ವರ್ಷದಿಂದ ನಮ್ಗೆ ಯಾವುದೇ ಇನ್ಕ್ರಿಮೆಂಟ್ ಸಿಕ್ಕಿಲ್ಲ. ಇನ್ಕ್ರಿಮೆಂಟ್ ಅಂದ್ರೆ ಓಪಿಟಿ ಮೇಲೆ ಹಳೆಯ ಸಂಬಳದ ಮೇಲೆ ಹೊಸ ಕೆಲಸ ಮಾಡ್ತಾ ಇದ್ದೀವಿ ಅಂತದ್ದು ನಮ್ಮ ಗದ್ದಲ್ಲಿ ಕೂಡ ಆಗಿದೆ. ಅದನ್ನ ಆದಷ್ಟು ಬೇಗ ಇಲಾಖೆ ಒತ್ತಿಲ್ಲೋ ಸಂಘದ ಒತ್ತಿಲ್ಲೋ ಅದನ್ನು ಪರಿಹರಿಸಿಬಿಟ್ಟು ಎಲ್ಲರೂ ಕೂಡ ನ್ಯಾಯ ಕೊಡಿಸ್ಬೇಕು. ನಾವೇನು ಅನ್ಯಾಯವಾಗಿ ಸೀನಿಯಾರಿಟಿ ಬಿಟ್ಟು ಮುಂದೆ ಯಾರು ಇದ್ರೆ ಅವ್ರಿಗೆ ಕೊಡಿಸಿ ಅಂತ ನಾವು ಹೇಳೋದಿಲ್ಲ. ಯಾರಿಗೆ ಕರೆಕ್ಟ್ ಆಗಿ ನ್ಯಾಯಬದ್ಧವಾಗಿ ಸಿಗಬೇಕು ಮುಂಬಡ್ತಿ ಅವ್ರಿಗೆ ಮುಂಬಡ್ತಿಯನ್ನು ಕೊಡಿಸಿ ಅಂತ ಹೇಳಿಬಿಟ್ಟು ತಮ್ಮಲ್ಲಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಮತ್ತೆ ಇಲಾಖೆ ಏನಾಗಿದೆ ಅಂದ್ರೆ, ನಾವೇನಾದ್ರು ಟ್ರೀಟ್ಮೆಂಟ್ ಮಾಡಿದೀವಿ, ನಾವು ಇನ್ಸ್ಪೆಕ್ಟರ್ ಟ್ರೀಟ್ಮೆಂಟ್ ಮಾಡಿದ್ವಿ ಅಂತ ಹೇಳಿದ್ರೆ ಅದು ಏನಾದ್ರು ಸತ್ತೋಯ್ತು ಅಂದ್ರೆ ಅಲ್ಲಿಗೆ ಎಕ್ಸ್ರೇಷನ್ ಸರ್ಟಿಫಿಕೇಟ್ ಕೊಡೋದಕ್ಕೆ ಡಾಕ್ಟರ್ಸ್ ಹೋಗ್ಬೇಕು, ನಾವು ಕೊಡಕ್ ಬರೋದಿಲ್ಲ. ಅದು ಕಾನೂನು ಇರಬಹುದು. ಆದ್ರೆ ನಾವು ಟ್ರೀಟ್ಮೆಂಟ್ ಮಾಡಿ ಸತ್ತೋಯ್ತು ಅಂದ್ರೆ ನೀನು ಅವನ್ ಯಾಕಂದ್ರೆ ಅವ್ನಿಗೆ ಏನು ಗೊತ್ತಿಲ್ಲ ಅಂತಕ್ಕಂಥದ್ದು ಕೆಲವು ಕಡೆ ಬಂದಿದೆ. ಅದೇ ಅವರು ಹೊರಗುತ್ತಿಗೆ ಮಾಡಿ ಕೇರ್ ಮಿಫ್ಟರ್ ಮಾಡಿ ಅಥವಾ ಪ್ರೈವೇಟ್ ಯಾರೋ ಟ್ರೀಟ್ಮೆಂಟ್ ಮಾಡಿ ಅದನ್ನ ಡಾಕ್ಟರ್ಸ್ ಹೋಗ್ಬಿಟ್ಟು ಅದನ್ನ ಒಳ್ಳೆ ರೀತಿಯಿಂದ ಅದಕ್ಕೆ ಒಳ್ಳೆ ರೀತಿಯಿಂದ ಅವ್ರಿಗೆ ಸರ್ಟಿಫಿಕೇಟ್ ಕೊಟ್ಟು ಬರ್ತಾ ಇದೆ. ಹಂಗಾಗ್ಬಾರ್ದು. ಇಲಾಖೆ ಯಾರು ಕೂಡ ತಪ್ಪು ಮಾಡೋದಿಲ್ಲ. ಇಲಾಖೆಯವರು ತಮ್ಮ ಸಹಕಾರವನ್ನ ನಿರ್ದೇಶನ ಪಡೆದ್ಬಿಟ್ಟೇ ನಾವು ಟ್ರೀಟ್ಮೆಂಟ್ ಮಾಡ್ತಾ ಇರ್ತೀವಿ. ಏನಾದ್ರು ಅಂತದಾದ್ರೆ ನಮಗ್ ನೀವು ಎದುರು ಕೊಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಇಷ್ಟ ಹೇಳ್ಬಿಟ್ಟು ಕಾರ್ಯಕ್ರಮ ಮುಂದುವರಿಸ್ಬೇಕು ಅಂತ ಹೇಳ್ಬಿಟ್ಟು ಅವಕಾಶ ಮುಂದುವರ್ಸ ಅವಕಾಶ ಕೊಡ್ತೀನಿ. ನನ್ನ ಮಾತು ಅವಕಾಶ ಪಟ್ಟಂತ ಎಲ್ಲ ನನ್ನ ಸ್ನೇಹಿತರಿಗೂ ಇರ್ತಕ್ಕಂಥ ಎಲ್ಲ ಗಣ್ಯರು ಕೂಡ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಸರ್ ಒಂಚೂರು ಸರಿಯಿಲ್ಲ ಸರ್ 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 ಈ ಕಡೆ ಇಲಾಖೆಯಲ್ಲಿ ಅತ್ಯುತ್ತಮ ಕೆಲಸಗಳನ್ನು ನಿರ್ವಹಿಸಿ ಜಿಲ್ಲಾ ಮಟ್ಟದ ಪರೀಕ್ಷಕ ಪ್ರಶ್ನೆಗೆ ನಮ್ಮ ಉಪನಿರ್ದೇಶಕರು ಮತ್ತೆ ನಮ್ಮ ಅಧ್ಯಕ್ಷರು ಇವರೆಲ್ಲರೂ ಆ ಕಾರ್ಯಕ್ರಮನ ನಡೆಸ್ಕೊಡ್ತಾ ಇದ್ದಾರೆ. ಗೌರವಾನ್ವಿತರು ಗೌರವವನ್ನ ಸ್ವೀಕರಿಸಿಕೊಂಡು ಅಂತ ಕೇಳ್ಕೊಳ್ತಾ ಇದ್ದಾರೆ. ಹಿರಿಯ ಪಶು ವೈದ್ಯಕೀಯ ಪರೀಕ್ಷಕರು ಇವರು ಪಶುಪಾಲನಾ ಇಲಾಖೆಯಲ್ಲಿ ಬಹಳ ಸುದೀರ್ಘವಾದ ಸೇವೆಯನ್ನು ಸಲ್ಲಿಸಿ ನಿವೃತ್ತಿಯಾಗಿದ್ದಾರೆ. ಇವರಿಗೆ ದೇವರು ಎಲ್ಲಾ ರೀತಿಯಿಂದ ನೆಮ್ಮದಿಯನ್ನ ಕರುಣಿಸಲಿ ಅಂತ ದೇವರು ಬೇಡ್ಕೊಳ್ತಾ ಇದ್ದೇವೆ.